ನಮಸ್ತೆ. ಭಾವಾರ್ಣವ ಕವನ ಸಂಕಲನದ ಇನ್ನೊಂದು ಹಾಡು ಸಾರ್ಥಕ ದಾಂಪತ್ಯ. ಸಾಹಿತ್ಯ ಡಾಕ್ಟರ್ ವೀಣಾ ಎನ್. ರಾಗ ಸಂಯೋಜನೆ ಮತ್ತು ಹಾಡುವವರು ಕೆಆರ್ ಗೋಪಾಲಕೃಷ್ಣ. ನಿರೂಪಣೆ ಕೊರ್ಗಿ ಶಂಕರನಾರಾಯಣ ಉಪಾಧ್ಯಾಯ. ತಬಲ ಸುಹಾಸ್ ಪುತ್ತೂರು. ಕೀಬೋರ್ಡ್ ಪ್ರಸಾದ್ ವರ್ಮ ವಿಟ್ಲ. ರಿದಮ್ ಪ್ಯಾಡ್ ಸಾಯಿರಾಮ್ ಪುತ್ತೂರು. ನಿಮ್ಮ ಕೈಯಲ್ಲಿ ಎಲ್ಲಾದರೂ ಪುಸ್ತಕ ಇದ್ದರೆ ನೋಡಿಕೊಳ್ಬೋದು. 14ನೆಯ ಪುಟ, ಸಾರ್ಥಕ ದಾಂಪತ್ಯ. ಇದೊಂದು ಆದರ್ಶವನ್ನು ಕಣ್ಣೆದುರು ಇಟ್ಟುಕೊಂಡು ಕಟ್ಟಿದಂತಹ ಪದ್ಯ ಪಂಕ್ತಿಗಳು. ನನ್ನಯ ಒಡತಿಯೇ ಜೀವದ ಜೀವವೇ, ನನ್ನೊಡನಿರುತ್ತಿರಲು ಯಾವುದೇ ಕಷ್ಟವು ಯಾವುದೇ ನಷ್ಟವು ನಮಗೆದುರಾಗಿರಲು, ಹೀಗೆ ಇರಲು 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 ಅಂಥೇಳಿ ಅದು ಅವ್ಯಯಾಂತವಾಗಿ ಹೋಗ್ತಾ ಇರ್ತದೆ ಕಡೆವರೆಗೂ. ಹೀಗಿದ್ರೆ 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 ಅಂತ ಅಂದರೆ ಇದು ಅನುಸಾರ್ಯವಾದದ್ದು, ಅನುಸರಿಸಬಹುದಾದಂತಹ ಅಥವಾ ಅನಿವಾರ್ಯವಾಗಿ ನಾವು ಒಪ್ಪಿಕೊಳ್ಳಬೇಕಾದಂತಹ ಒಂದು ಬದುಕಿನ ಸ್ಥಿತಿ ಮತ್ತು ಗತಿ. ಇಲ್ಲಿ ಆ ಒಂದು ಆದರ್ಶದ ಒಂದು ರೂಪವನ್ನು ಹೇಗೆ ತೋರಿಸ್ತಾರೆ ಅಂದರೆ, ನನ್ನಯ ನೋವನ್ನು ಮುಖದಲ್ಲಿ ಗಮನಿಸಿ ಮಾತಲೇ ಮರೆಯಿಸುವೆ, ನಿನ್ನಯ ನೋವಿಗೆ ನಗುವಿನ ಲೇಪವ ಹಚ್ಚಿಯೇ ಮುದ್ದಿಸುವೆ. ಇದು ಬಹುಶಃ ಇರಬೇಕಾದಂತಹ ಒಂದು ಕಲ್ಪನೆಯನ್ನು ಕೊಡ್ತಿದ್ದಾರೆ. ಅಂದರೆ ನಾವು ಮಾತಲ್ಲಿ ಹೇಳುವ ಮೊದಲೇ ನೋವನ್ನು ಮುಖದಲ್ಲೇ ಗಮನಿಸುವಂತಹ ಪರಯಂಗಿ ತಜ್ಞತೆ ಅಂತೇಳಿ ಹೇಳ್ತಾರೆ. ಪರಾಮಾನಸ ಬೋಧ ನೋಡಿದ ಕೂಡಲೇ ಗೊತ್ತಾಗುತ್ತೆ ಏನೋ ಅಂತ. ಅಂದರೆ ಅಷ್ಟು ಸೂಕ್ಷ್ಮವಾಗಿ ಭಾವಸ್ಪಂದನ ಪರಸ್ಪರವಾಗಿದೆ. ಹಾಗೆ ನಿನಗೆ ನೋವಿದ್ರೂ ಕೂಡ ಅದಕ್ಕೆ ಒಂದು ನಗುವಿನ ಕೋಟಿಂಗ್ ಕೊಟ್ಬಿಡ್ತೀಯ ಅಂತ. ಈ ಥರ ಇದ್ರೆ ಚಂದ. ಯಾರಾದರೂ ಇದ್ರೆ ಅವ್ರಿಗೆ ಖಂಡಿತವಾಗಿಯೂ ನಮ್ಮ ಅನಂತವಾದಂತಹ ನಮಸ್ಕಾರ ಇರುತ್ತೆ. ಯಾಕಂದರೆ ಬಾಳಿನ ಕಾಠಿನ್ಯ ಇಷ್ಟು ಸರಳವಾಗಿರುವುದಿಲ್ಲ. ಕಳೆದಿಹ ಬಾಳಿನ ನೆನಪಿನ ಪುಂಜವು ಮನದಲ್ಲಿ ತುಂಬಿರಲು, ಮುಂದಿನ ದಿನಗಳ ಕತ್ತಲೆ ರಾಜ್ಯಕ್ಕೆ ಬೆಳಕನ್ನು ಹರಿಸಿರಲು. ಭೂತ ಭವಿಷ್ಯದ ವರ್ತಮಾನಗಳನ್ನು ಈ ನಾಲ್ಕು ಪಂಕ್ತಿಗಳಲ್ಲಿ ಕವಯಿತ್ರಿ ಹಿಡಿದಿಡ್ತಾರೆ. ಆ ಹಿಂದಿನ ಬಾಳಿನ ಕಳೆದಿರುವಂತಹ ಬದುಕು ಮನಸ್ಸಲ್ಲಿ ತುಂಬಿದೆ, ಅಂದರೆ ಈ ವರ್ತಮಾನದಲ್ಲಿದೆ. ಮುಂದಿನ ದಿನಗಳು ಕತ್ತಲೆ ರಾಜ್ಯಕ್ಕೆ, ನಾಳೆ ಅನ್ನುವಂತಹ ಭವಿಷ್ಯ ಕಾಣುವುದಿಲ್ಲ ಅನ್ನುವಂತಹ ಧ್ವನಿಯಲ್ಲಿ ಕತ್ತಲೆ ಅಂತಿರುವುದು. ನಾಳೆ ಎಲ್ಲೋ ನಾವು ಬರ್ಬಾದಾಗಿ ಹೋಗ್ತೇವೆ ಅನ್ನುವ ಅರ್ಥದಲ್ಲಿ ಅಲ್ಲ, ಕಾಣದೇ ಇರುವುದಕ್ಕೆ ಕತ್ತಲೆಯೇ ಕಾರಣ ಅಲ್ವೇ, ಬೆಳಕು ಮತ್ತು ಕತ್ತಲೆಗಿರುವುದು. ಅದಕ್ಕಾಗಿ ಬೆಳಕನ್ನು ಹರಿಸಲಿಕ್ಕಾಗಿ, ಚಳಿಯನು ಮಳೆಯನು ಮಿಂಚನು ಗುಡುಗನು ಜೊತೆಯಲ್ಲಿ ಸಹಿಸಿರಲು, ನಿನ್ನಯ ಬೆಚ್ಚಗೆ ನಪ್ಪುಗೆ ಎಲ್ಲಿಯ ಎಲ್ಲವ ಮರೆತಿರಲು, ಜರೆಯನು ಜರಿಯದೆ ಒಲವನ್ನು ಹರಿಸುತ್ತ ಜೀವವ ತುಂಬಿರಲು. ಇಲ್ಲಿ ಪದ್ಯ ಶಿಲ್ಪನದಲ್ಲಿರುವಂತಹ ಶಬ್ದ ಪ್ರಯೋಗದ ನಾವೀನ್ಯವನ್ನೋ ಸೂಕ್ಷ್ಮತೆಯನ್ನೋ ಅಂದಗಾರಿಕೆಯನ್ನೋ ಗಮನಿಸಬಹುದು. ಜರೆಯನು ಜರಿಯದೆ, ಜರ ಅಂತ ಹೇಳಿದರೆ ವೃದ್ಧತ್ವ, ಅಂಥದ್ದು ಸಹಜವಾಗಿ ನಮಗೊಂದು ವಾರ್ಧಕ್ಯ ಬಂದೇ ಬರ್ತದೆ, ಅದ್ರ ಬಗ್ಗೆ ನಮಗೆ ವಿಷಾದ ಇಲ್ಲ. ಜರೆಯನು ಜರಿಯದೆ ಇನ್ನೂ ಪ್ರೀತಿಯನ್ನು ನಿರಂತರವಾಗಿ ನನ್ನ ಮೇಲೆ ತೋರಿಸ್ತಾ ಜೀವವ ತುಂಬಿರಲು, ಬದುಕನು ಬದುಕುವ ಜೀವದ ಸೆಲೆಯನ್ನು ಚಿಮ್ಮುತ ನಗುತ್ತಿರಲು, ಸಾರ್ಥಕವೆನ್ನಯ ಬದುಕೋದು. ಇಲ್ಲಿ ಕ್ರಿಯಾಪದ ಬಂತು. ಇಲ್ಲಿವರೆಗೂ ಹೀಗಿದ್ರೆ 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 ಅಂತ, ಕೊನೆಯ ಚರಣದಲ್ಲಿ ಸಾರ್ಥಕವೆನ್ನಯ ಬದುಕದು ಇಳೆಯಳು ನಿನ್ನಯ ಜೊತೆಯಿರಲು, ಸಾವಿರ ಸಾವಿರ ವರುಷವು ಕಳೆಯುವ ಇಬ್ಬರು ಜೊತೆಯಲ್ಲಿ. ಇದು ಅದ್ಭುತವಾದಂತಹ, ಅಸಾಧ್ಯವಾದರೂ ಕಲ್ಪನೆ ಅದ್ಭುತವಾಗಿರಬೇಕು. ಸಾವಿರ ವರ್ಷ ನಾವು ಬದುಕೋ ಸಾಧ್ಯತೆ ಇಲ್ಲ, ಅದು ಬದುಕಿದ್ರ ಪರಿಸ್ಥಿತಿ ಏನಾಗ್ಬೋದು. ಆದರೆ ಇಲ್ಲಿ ಸಾವಿರ ಅಂದರೆ 1000 ಅನ್ನುವ ಅರ್ಥದಲ್ಲಿ ಅಲ್ಲ, ಬಹುಕಾಲ ಅಂತ. ಶತಂಜೀವ ಶರದೋ ವರ್ತಮಾನ ಅಂಥೇಳಿ ಹೇಳಿದರೆ ನೂರೇ ವರ್ಷ ಬದುಕು ಅಂತ ಅರ್ಥ ಅಲ್ಲ ಅಂತ ತಿಳಿದವರು ಹೇಳ್ತಾರೆ. ರಾಮಾಯಣದಲ್ಲೆಲ್ಲ ದಶರಥ 64,000 ವರ್ಷ ರಾಜ್ಯ ಆಳಿದ್ದ ಅಂದರೆ 64,000 ಅಲ್ಲ, ಅದು ಕಾವ್ಯದಲ್ಲಿರುವಂತಹ ಅಂಕೆ. ಅದು 1000 = 1 ಅಂತ ಗಮನಿಸಬೇಕು ಅಂತ. ಹಾಗೆ ಸಾವಿರ ಅನ್ನುವಂತಹದ್ದು ಬಹುಸಂಖ್ಯಾಕವಾಗಿ ಆಶಯವನ್ನು ವಿಸ್ತರಿಸುವಂತಹದ್ದು. ಈಗ ಇದಕ್ಕೆ ಶೀರ್ಷಿಕೆ ಸಾರ್ಥಕ ದಾಂಪತ್ಯ, ಅವರವರ ಅನುಭವವನ್ನು ಇದರ ಜೊತೆಗೆ ಸಮೀಕರಿಸಿಕೊಳ್ಳಬಹುದು. ನನ್ನಯ ಒಡತಿಯೇ
ಜೀವದ ಜೀವವೇ ನನ್ನೊಡನಿರುತ್ತಿರಲು ನನ್ನಯ ಒಡತಿಯೇ ಜೀವದ ಜೀವವೇ ನನ್ನೊಡನಿರುತ್ತಿರಲು ಯಾವುದೇ ಕಷ್ಟವು ಯಾವುದೇ ನಷ್ಟವು ಯಾವುದೇ ಕಷ್ಟವು ಯಾವುದೇ ನಷ್ಟವು ನಮಗೆದುರಾಗಿರಲು ನನ್ನಯ ಒಡತಿಯೇ ಜೀವದ ಜೀವವೇ ನನ್ನಯ ಒಡತಿಯೇ ನನ್ನಯನೋವನು ಮುಖದಲ್ಲಿ ಗಮನಿಸಿ ಮಾತಲೆ ಮರೆಯಿಸುವೆ ನಿನ್ನಯ ನೋವಿಗೆ ನಗುವಿನ ಲೇಪವ ಹಚ್ಚಿಯೇ ಮುದ್ದಿಸುವೆ ನನ್ನಯ ನೋವನು ಮುಖದಲ್ಲಿ ಗಮನಿಸಿ ಮಾತಲೆ ಮರೆಯಿಸುವೆ ನಿನ್ನಯ ನೋವಿಗೆ ನಗುವಿನ ಲೇಪವ ಹಚ್ಚಿಯೇ ಮುದ್ದಿಸುವೆ ಕಳೆದಿಹ ಬಾಳಿನ ನೆನಪಿನ ಪುಂಜವು ಮನದಲ್ಲಿ ತುಂಬಿಸಲು ಕಳೆದಿಹ ಬಾಳಿನ ನೆನಪಿನ ಪುಂಜವು ಮನದಲ್ಲಿ ತುಂಬಿಸಲು ಮುಂದಿನ ದಿನಗಳ ಕತ್ತಲೆ ರಾಜ್ಯಕ್ಕೆ ಬೆಳಕನು ಹರಿಸಿರಲು ನನ್ನಯ ಒಡತಿಯೇ ಜೀವದ ಜೀವವೇ ನನ್ನೊಡನಿರುತ್ತಿರಲು ನನ್ನಯ ಒಡತಿಯೇ ಜೀವದ ಜೀವವೇ ಜರಿಯದೆ ಒಲವನು ಹರಿಸುತ್ತ ಜೀವವ ತುಂಬಿರಲು ಬದುಕನು ಬದುಕುವ ಜೀವದ ಸೆಲೆಯನು ಚಿಮ್ಮುತನಗುತ್ತಿರಲು ಜರೆಯನು ಜರಿಯದೆ ಒಲವನು ಹರಿಸುತ್ತ ಜೀವವ ತುಂಬಿರಲು ಬದುಕನು ಬದುಕುವ ಜೀವದ ಸೆಲೆಯನು ಚಿಮ್ಮುತನಗುತ್ತಿರಲು ಸಾರ್ಥಕವೆನ್ನಯ ಬದುಕದು ಇಳೆಯೋಳು ನಿನ್ನಯ ಜೊತೆಯಿರಲು ಸಾರ್ಥಕವೆನ್ನಯ ಬದುಕದು ಇಳೆಯೋಳು ನಿನ್ನಯ ಜೊತೆಯಿರಲು ಸಾವಿರ ಸಾವಿರ ವರುಷವು ಕಳೆಯುವ ಇಬ್ಬರು ಜೊತೆಯಿರಲು ಇಬ್ಬರು ಜೊತೆಯಿರಲು ನನ್ನಯ ಒಡತಿಯೇ ಜೀವದ ಜೀವವೇ ನನ್ನೊಡನಿರುತ್ತಿರಲು ಯಾವುದೇ ಕಷ್ಟವು ಯಾವುದೇ ನಷ್ಟವು ಯಾವುದೇ ಕಷ್ಟವು ಯಾವುದೇ ನಷ್ಟವು ನಮಗೆದುರಾಗಿರಲು ನನ್ನಯ ಒಡತಿಯೇ ಜೀವದ ಜೀವವೇ ನನ್ನಯ ಒಡತಿಯೇ ಜೀವದ ಜೀವವೇ ನನ್ನಯ ಒಡತಿಯೇ